ಹೊಸೂರು ರಸ್ತೆ ಹಾಗೂ ತಳ್ಳಿ ಹೈವೇ ರಸ್ತೆಗಳ ಕಾಮಗಾರಿ ಕಳಪೆ ಡಿವೈಡರ್ಗಳನ್ನ ಒಮ್ಮೆ ನೋಡಿ, ಉದ್ಘಾಟನೆಗೂ ಮುಂಚೆನೆ ಉದುರಿ ಹೋಗ್ತಾ ಇದೆ. ಎಸ್, ಆನೇಕಲ್ ತಾಲೂಕಿನ ಹೊಸೂರು ರಸ್ತೆಯಲ್ಲಿ ಕಳಪೆ ಕಾಮಗಾರಿ ಸಮರ್ಥನೆ ಮಾಡಿಕೊಳ್ಳುತ್ತಿರುವ ರಾಜಕೀಯ ಪಕ್ಷದವರೇ ಹಾಗೂ ಅಧಿಕಾರಿಗಳೇ, ಇತ್ತ ಒಮ್ಮೆ ನೋಡಿ, ಕೋಟ್ಯಾಂತರ ರೂಪಾಯಿಗಳ ಅನುದಾನದ ಈ ಹೈವೇ ರಸ್ತೆ ಆನೇಕಲ್ನಲ್ಲಿ ಗಡಿ ಪ್ರದೇಶಗಳಾದ ಹೊಸೂರು ರಸ್ತೆ ಹಾಗೂ ತಳಿ ರಸ್ತೆಯಲ್ಲಿ ನಡೀತಾ ಇರುವ ರಸ್ತೆ ಅಭಿವೃದ್ಧಿಗಳ ಬಗ್ಗೆ ತಳಿ ರಸ್ತೆಯಲ್ಲಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯ ಸಮೀಪದಲ್ಲಿ ಕಾಂಟ್ರಾಕ್ಟರ್ ಕಳಪೆ ಬ್ರಿಡ್ಜ್ಗಳ ಬಗ್ಗೆ ನಮ್ಮ K99 ಚಾನೆಲ್ ವರದಿಗಾರರಾದ ಆನಂದ್ ಕುಮಾರ್ ರವರು ರಿಯಾಲಿಟಿ ಚೆಕ್ ಮಾಡಿಸಿದ್ರು. ಇದರ ಗುಣಮಟ್ಟ 5-6 ವರ್ಷ ಕಳೆದ್ರೆ, ಹೆವಿ ವೆಹಿಕಲ್ಸ್ ಓಡಾಡಿದ್ರೆ ಗುಣಮಟ್ಟ ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದ ಬ್ರಿಡ್ಜ್ ಆ ಕೆಲಸವನ್ನ ಡೆಮಾಲಿಶ್ ಮಾಡಿಸಿ ಮತ್ತೆ ವರ್ಕ್ ಮಾಡಿಸಿದ್ದೇವೆ. ಆಗ ಇಂತಹ ಸಮಸ್ಯೆಗಳು ಮತ್ತೆ ಮರುಕಳಿಸುವುದಕ್ಕೆ ಅವಕಾಶವನ್ನ ನೀಡೋದಿಲ್ಲ ಎಂದು ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಪ್ರಕಾಶ್ ರೆಡ್ಡಿಯವರಿಗೆ ಸರ್ಕಾರದಿಂದ ನೋಟಿಸ್ ಜಾರಿ ಮಾಡಲಾಗಿತ್ತು. ಆದರೆ ಹೊಸೂರು ರಸ್ತೆಯ ಕಾಮಗಾರಿಯನ್ನ ನೋಡಿದ್ರೆ ಡಿವೈಡರ್ಗಳು ಈಗಾಗಲೇ ಹಾಳಾಗಿದ್ದು ಹಾಗೂ PWD ಅಧಿಕಾರಿ ಹೇಳ್ತಾರೆ, ಎಲ್ಲಿ ಡಿವೈಡರ್ಗಳಿಗೆ ಕಬ್ಬಿಣದ ಸರಳುಗಳನ್ನ ಹಾಕ್ಲಿಲ್ವೋ ಅಂತಹ ಫೋಟೋ ಅಥವಾ ವಿಡಿಯೋ ನಿಮ್ಮಲ್ಲಿ ಇದ್ರೆ ಕೊಡಿ, ಅದನ್ನ ಹೊಡೆದು ಸರಿಪಡಿಸ್ತೇವೆ ಅಂತ ಹಾಗೂ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳ್ತಿದ್ದೀರಿ. ಇತ್ತ ಒಮ್ಮೆ ನೋಡಿ ಅಧಿಕಾರಿಗಳೇ, ನೀವು ಈ ರಸ್ತೆ ಪೂರ್ಣವಾಗಿ ಉದ್ಘಾಟನೆ ಮಾಡೋಷ್ಟರಲ್ಲೇ ನೀವು ನಿರ್ಮಿಸಿದ್ದ ಡಿವೈಡರ್ಗಳು ಹಾಳಾಗಿ ಹೋಗೋದ್ರಲ್ಲಿ ಇಲ್ಲಿನ ಕಾಮಗಾರಿ ನೋಡಿದ್ರೆ ತಿಳಿಯುತ್ತೆ. ಪ್ರಮುಖವಾಗಿ ಇದನ್ನ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಹಾಗೂ ಸರ್ಕಾರದ ರೆಪ್ರೆಸೆಂಟೇಟಿವ್ಸ್ ಟೀಮ್ ಸ್ಥಳ ಪರಿಶೀಲನೆ ಮಾಡಿ ತಪ್ಪಿತಸ್ಥ ಕಾಂಟ್ರಾಕ್ಟರ್ ಹಾಗೂ ಇಂಜಿನಿಯರ್ಗಳ ಮೇಲೆ ಕಾನೂನು ಶಿಸ್ತು ಕ್ರಮ ಕೈಗೊಳ್ಳಬೇಕು. ತಪ್ಪಿದ್ದಲ್ಲಿ ಅದೇ ಕಳಪೆ ರಸ್ತೆ, ರಸ್ತೆಗಿಂತ ರಿಪೇರಿಗೆ ಹೆಚ್ಚು ಹಣ ಪೋಲು, ಹೇಳೋರಿಲ್ಲ ಕೇಳೋರಿಲ್ಲ, ಸಾರ್ವಜನಿಕರ ತೆರಿಗೆ ಹಣ ಪೋಲು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಎಚ್ಚೆತ್ತುಕೊಳ್ಳಿ ಅಧಿಕಾರಿಗಳೇ, ನಮ್ಮ K99 ಚಾನೆಲ್ ವತಿಯಿಂದ ಎಚ್ಚರಿಸ್ತಾ ಇದ್ದೇವೆ. ಸರ್, ಈಗ ತಳ್ಳಿ ರೋಡ್ ಅಲ್ಲಿ ಒಂದು ಡಬಲ್ ರೋಡ್ ಆಗ್ತಾ ಇದೆಯಲ್ಲ ಸರ್, ಈಗ ಅಲ್ಲಿ ಡಿವೈಡರ್ ಆಗ್ತಾ ಇದ್ರೆ ಡಿವೈಡರ್ಗೆ ಒಂದೇ ಒಂದು ಸಣ್ಣ ಕಂಬಿ ಸಮೇತ ಆಗ್ತಾ ಇದ್ರೆ ದಯವಿಟ್ಟು ಅದ್ರ ಒಂದು ಸ್ವಲ್ಪ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಏನು ಕೇಳಿದ್ರೆ, ನಾನೇ ನೋಡಿದೀನಿ ಕಬ್ಬಿಣ ಹಾಕಿ ಸಿಮೆಂಟ್ ಹಾಕ್ತಿರೋದು. ಇದಕ್ಕೆ ನಿಮಗ್ ಬೇಕಾದ್ರೆ ಫೋಟೋ ಒಂದು ಬೇಕಾದ್ರೆ ಒಂದು ಹೊಡೆದು ತೋರಿಸೋ ಅಂತ ತೋರಿಸ್ತೀನಿ. ಸರಿ, ಈಗ ನೀವು ಹೊಡೆದು ತೋರಿಸ್ತೀನಿ ಬೇಕಾರೆ ಅಂತ ನೀವ್ ಹೇಳ್ತಾ ಇದ್ರೆ, ನೀವು ಕಾಂಕ್ರೀಟ್ ಹಾಕ್ದಾವ ಕಂಬಿ ಇಲ್ದಿರೋದು ನಾನು ವಿಡಿಯೋ ಒಂದ್ ಕಳಿಸ್ತೀನಿ, ನೀವು ನೋಡ್ರಿ. ಈಗ ಆಲ್ರೆಡಿ ಸೋಶಿಯಲ್ ಮೀಡಿಯಾಗಳೆಲ್ಲ ತುಂಬಾ ಪ್ರಸಾರ ಆಗ್ತಾ ಇದೆ. ಅದು ನಾನು ಹಿಡಿತೀನಿ, ಆ ತರ ವಿಡಿಯೋ ಇದ್ರೆ ಕಳಿಸಿ, ಕಾಂಟ್ರಾಕ್ಟರ್ ಹಿಡಿದು ನಾನು ವೇಟ್ ಮಾಡ್ತೀನಿ. ಓಕೆ ಸರ್, ಇದೊಂದು ಬಗ್ಗೆ ಒಂದ್ ಸ್ವಲ್ಪ ದಯವಿಟ್ಟು ನೀವು ಪೂರ್ಣ ಗಮನ ಹರಿಸಿ. ಡಬ್ಲ್ಯೂ ಇದ್ರೆ ನೋಡ್ರಿ, ಕ್ವಾಲಿಟಿ ಬಗ್ಗೆ ನನಗೆ ಏನಾದ್ರು ಇದ್ರೆ ಗಮನ ನನಗೆ ಕೊಡಿ. ಓಕೆ, ಮಾಡಿಸ್ತೀನಿ. ಓಕೆ ಸರ್, ನಿಮ್ಗೆ ಅದನ್ನ ಸಂಪೂರ್ಣ ಚಿತ್ರ ನಾನು ಕಳಿಸ್ತೇನೆ ನೋಡಿ ಸರ್ ತಮ್ಗೆ. ಓಕೆ ಸರ್, ಓಕೆ, ಥ್ಯಾಂಕ್ ಯು. ಆನೇಕಲ್ಲಿಂದ ಹೊಸೂರು ಅಂತ ಮುಖ್ಯ ರಸ್ತೆ, ಈ ಮುಖ್ಯ ರಸ್ತೆಗೆ ಡಿವೈಡರ್ಗಳನ್ನು ಹಾಕಿದ್ದಾರೆ. ಈಗಾಗಲೇ ನಿಮ್ಗೆ ತೋರಿಸಿದ್ದೀನಿ, ಸಾಕಷ್ಟು ಡಿವೈಡರ್ಗಳು ಆಲ್ರೆಡಿ ಹಾಳಾಗೋಗಿದೆ. ಇನ್ನೂ ಕಾಮಗಾರಿ ಪೂರ್ಣನೇ ಆಗಿಲ್ಲ, ರಸ್ತೆನೇ ಉದ್ಘಾಟನೆ ಆಗಲಿಲ್ಲ, ಆಗಲೇ ಈ ಡಿವೈಡರ್ಗಳು ಹೀಗೆ ಥರ ಹೊಡೆದೋದ್ರೆ ಇನ್ನೊಂದು ವರ್ಷದಲ್ಲಿ ನೆಕ್ಸ್ಟ್ ಮಳೆ ಬರೋ ಅಷ್ಟರಲ್ಲಿ ಮೇ ಬಿ ಎಲ್ಲ ಕರ್ಗೋಗಿ ರಸ್ತೆಯಲ್ಲಿ ಗಾಡಿಗಳು ಓಡಾಡೋದಕ್ಕೂ ಆಗಲ್ಲ, ಆ ಥರದ ಸಮಸ್ಯೆ ಎದುರಾಗುತ್ತೆ ಸರ್. ತುಂಬ ಕಳಪೆ ಮಟ್ಟದಲ್ಲಿ ತುಂಬ ಕಳಪೆ, ಒಂದು ಗ್ರಾಮ್ ಕಬ್ಬಿಣ ಯೂಸ್ ಮಾಡಿಲ್ಲ ಅವರು, ಒಂದು ಗ್ರಾಮ್ನಷ್ಟು ಕಬ್ಬಿಣ ಯೂಸ್ ಮಾಡಿಲ್ಲ. ಎಲ್ಲ ಡಿವೈಡರ್ಗಳು ನೀವು ನೋಡಿದ್ರೆ ಲೈಕ್ ತಾನೆ, ಯಾಕಂದ್ರೆ ಇನ್ನೊಂದ್ಸರಿ ವಿಡಿಯೋ ಮಾಡೋಣ. ಎಲ್ಲೂ ಸಹ ಕಬ್ಬಿಣ ಯೂಸ್ ಮಾಡಿಲ್ಲ ಅವರು, ಸಂಪೂರ್ಣ ಕಳಪೆಯಿಂದ ಕೂಡಿದೆ, ಅಲ್ಲಲ್ಲಿ ಪಾಳಕ ಬಿಟ್ಟಿದೆ, ಸುಮಾರು ಕಡೆ ಒಡೆದೇ ಹೋಗಿದೆ. ಇದು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಮತ್ತೆ ಟೆಂಡರ್ ತಗೊಂಡ್ರು. ಕಂಪ್ಲೀಟ್ ಆಗೋಷ್ಟೊಳಗಡೆ ಆಲ್ಮೋಸ್ಟ್ ಹೌದು, ರಸ್ತೆ ಮುಗಿಯೋಷ್ಟರಲ್ಲೇ ನನ್ನ ಪ್ರಕಾರ ಮಳೆಗೆ ಕರ್ಗೋಗುತ್ತೆ. ಸಿಮೆಂಟು ಸರಿಯಾಗಿ ಹಾಕಿಲ್ಲ ಇವರು, ಸಿಮೆಂಟು ಸರಿಯಾಗಿಲ್ಲ, ಕಬ್ಬಿಣ ಅಂತೂ ತೋರಿಸೇ ಇಲ್ಲ. ಸೊ ಹಾಗಾಗಿ ಇದು ಆಲ್ಮೋಸ್ಟ್ ಇನ್ನೊಂದು ವರ್ಷ ಬಾಳಿಕೆ ಬಂದರೆ ಹೆಚ್ಚು ರಿಪೇರಿ. ಸರಿ ಸರ್, ಡಿವೈಡರ್ ಕಳಪೆ ಇದೆ ಅಂದ್ಬಿಟ್ಟು ನೀವು ಆರೋಪ ಮಾಡಿದ್ರಿ ಮತ್ತು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ರಿ, ಅದಕ್ಕೆ ಯಾವ ಥರ ಕಳಪೆ ಆಗಿದೆ ಅಂತ ಸರ್? ಕಳೆದ 10 ದಿನಗಳಿಂದ ಆನೇಕಲ್ನ ಗಡಿ ಹಿಡಿದು ಗಡಿಭಾಗವರೆಗೂ ಡಿವೈಡರ್ಗಳದ್ದು ಕಾಮಗಾರಿ ನಡೀತಾ ಇದೆ. ನಾನು ಸುಮಾರು 15 ದಿವಸದಿಂದ ನೋಡ್ತಾನೆ ಇದ್ದೀನಿ, ಅದನ್ನು ಆ ಕಾಲಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಡಿವೈಡರ್ಗಳಲ್ಲಿ ಯಾವುದೇ ಪ್ರಮಾಣವಾದ ಕಂಬಿಗಳನ್ನು ಬಳಕೆ ಮಾಡ್ತಾ ಇಲ್ಲ. ಇದನ್ನು ನಾನು ಹೋಗಿ ಅಧಿಕಾರಿ ಹತ್ರ ಪ್ರಶ್ನೆ ಮಾಡಿದೆ, ಏನು ಸರ್ ಇದ್ರ ಬಗ್ಗೆ ನಾವು ಹಾಕಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ನೀವೇನು ಸರ್, ಯಾವುದೇ ಡಿವೈಡರ್ಗಳಿಗೆ ಕಂಬಿ ಹಾಕಲೇಬೇಕು ಸರ್, ಕಂಬಿ ಹಾಕಿಲ್ಲ ಅಂದರೆ ಅದು ಎಷ್ಟು ದಿವಸ ಕಾಲ ಆಗ್ಬರ್ತದೆ? ಇದೇನು ಮತ್ತೆ ಬಣ್ಣ ಹೊಡೆಯೋ ಕೆಲಸ ಮಾಡ್ತಾವ್ರೆ ಅಧಿಕಾರಿಗಳು, ಕಾಂಟ್ರಾಕ್ಟ್ ಜೊತೆ ಅಧಿಕಾರಿಗಳ ಜೊತೆ ಶಾಮೀಲಾಗೋರೆ ಕಾಂಟ್ರಾಕ್ಟು. ಇಲ್ಲಿ ಅಭಿವೃದ್ಧಿ ಮಾಡೋ ಹೆಸರಿನಲ್ಲಿ ಕಳಪೆ ಕಾಮಗಾರಿಗಳನ್ನ ಮಾಡಿ ಆನೇಕಲ್ನ ಜನರ ಜೊತೆ ಆಟ ಆಡ್ತಾರೆ, ದಯವಿಟ್ಟು ಇದನ್ನು ಅವರು ಸರಿ ಮಾಡಬೇಕು. ಡಿವೈಡರ್ಗಳು ಗುಣಮಟ್ಟವಾಗಿಲ್ಲ,
ಹೌದು ಸರ್, ಡಿವೈಡರ್ಗಳಿಗೆ ಕನಿಷ್ಠ ಪಕ್ಷ ಒಂದು 6 mm 8 mm ಕಂಬಿ ಹಾಕ್ಲೇಬೇಕು. ಅವರು ಒಂದು ಕೇಳಿದ್ದಕ್ಕೆ ಅಧಿಕಾರಿಗಳ ಹತ್ರ ಹೋಗಿ ಚರ್ಚೆ ಮಾಡಿದ್ದಕ್ಕೆ ಯಾವುದೋ ಒಂದು ಪೇಪರ್ ಕೊಟ್ಟವ್ರೆ. ಆ ಪೇಪರಲ್ಲಿ ಮೆನ್ಷನ್ ಆಗಿದೆ. ಏನಂತ ಮೆನ್ಷನ್ ಆಗಿದೆ ಅಂತಂದರೆ, ಸ್ಲ್ಯಾಬ್ಗಳನ್ನ ಈ ಪ್ರಮಾಣದಲ್ಲಿ ಇಷ್ಟು ಅಗಲ ಇರಬೇಕು, ಇಷ್ಟು ಉದ್ದ ಇರಬೇಕು, ಈ ಸಿಮೆಂಟ್ನ ಪ್ರಮಾಣ ಬಳ್ದಿರೋ ಸ್ಲ್ಯಾಬ್ಗಳನ್ನ ತಂದಿಡಬೇಕು ಅಂತ ಇದೆ. ಇವ್ರೇನು ಮಾಡಿದ್ದಾರೆ ನೋಡಿ, ಕಿಲೋಮೀಟರ್ ಗಟ್ಟಲೆ ಏನು ದಾಖಲೆ ಇಲ್ಲ, ಇದಕ್ಕೇನೂ ಇಲ್ಲ, ಬರೀ ಕಾಂಕ್ರೀಟ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ನಿಲ್ಸ್ಕೊಂಡು. ಹಾಗಾಗಿ ಇದು ಕಳಪೆ ಕಾಮಗಾರಿ ಸರ್. ಇದನ್ನ ಆನೇಕಲ್ನ ಪ್ರಜೆ ಆಗಿ ಇದನ್ನ ನಕ್ಕು, ಇದು ಆನೇಕಲ್ನ ಭವಿಷ್ಯ ಇರೋದ್ರಿಂದ ಪ್ರತಿನಿತ್ಯ ಸಾವಿರಾರು ಜನ ಓಡಾಡೋ ರಸ್ತೆಗಳನ್ನ ಡಿವೈಡರ್ಗಳಲ್ಲಿ ಇಷ್ಟೊಂದು ಕಳಪೆ ಕಾಮಗಾರಿ ಮಾಡ್ತಾರೆ, ಇದು ಭವಿಷ್ಯ ಇಲ್ಲ ಅಂತ. ವರದಿ ಆನಂದ್ ಕುಮಾರ್, K99 ಕನ್ನಡ ನ್ಯೂಸ್ ಚಾನೆಲ್, ಆನೇಕಲ್.